ಪಿ ನಂಜುಂಡಿ ಅವರು ಬಿಜೆಪಿ ಸೇರೋಕೆ ಮುಂದಾಗಿರುವಂತಹ ಹಿನ್ನೆಲೆಯಲ್ಲಿ ಇವತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ಎಸ್ ಯಡಿಯೂರಪ್ಪ ಡಾಲರ್ಸ್ ಕಾಲೋನಿಯಲ್ಲಿರುವಂತಹ ಅವರ ನಿವಾಸದಲ್ಲೇ ಭೇಟಿಯಾಗಿದ್ದಾರೆ. ಅಂದರೆ ಕೆಪಿ ನಂಜುಂಡಿ ಅವರ ನಿವಾಸಕ್ಕೆ ಭೇಟಿ ನೀಡಿದ್ರು. ಈ ಸಂದರ್ಭದಲ್ಲಿ ಕೆಪಿ ನಂಜುಂಡಿ ಅವರು ಆದಷ್ಟು ಬೇಗ ಬಿಜೆಪಿಯನ್ನ ಸೇರ್ತಾರೆ ಅಂತೇಳಿ ಬಿ ಎಸ್ ವೈ ಹೇಳಿದ್ದಾರೆ. ಬಳಿಕ ಮಾತನಾಡಿರುವಂತಹ ಕೆಪಿ ನಂಜುಂಡಿ ಎಂಎಲ್ಸಿ ರಘು ಆಚಾರ್ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ರಘು ಆಚಾರ್ ನಮ್ಮ ಸಮಾಜದ ಸ್ವಾಮೀಜಿಗಳಿಗೆ ಬೆದರಿಕೆಯನ್ನ ಹಾಕಿದ್ದಾರೆ, ಅದಕ್ಕೆಲ್ಲ ನಾವು ಬೆದರಲ್ಲ, ಗುಳ್ಳೆನರಿಗೂ ಹುಲಿಗೂ ಹೋಲಿಕೆ ಬೇಡ ಅಂತ ನಂಜುಂಡಿ ಅವರು ಈ ಸಂದರ್ಭದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಮತ್ತೊಂದು ಕಡೆ ಮೈಸೂರಿನಲ್ಲಿ ಈ ಬಗ್ಗೆ ಪ್ರತಿಕ್ರಿಯಿಸಿರುವಂತಹ ಎಂಎಲ್ಸಿ ರಘು ಆಚಾರ್ ಕೆಪಿ ನಂಜುಂಡಿ ವಿರುದ್ಧ ಕಿಡಿಕಾರಿದ್ದಾರೆ. ನಾನು ಚುನಾವಣೆಗೆ ಸ್ಪರ್ಧಿಸಿ ಗೆದ್ದು ಬಂದಿದ್ದೀನಿ, ಕೆಪಿ ನಂಜುಂಡಿಗೆ ತಾಕತ್ತಿದ್ರೆ 2018 ಚುನಾವಣೆಯಲ್ಲಿ ನನ್ನ ವಿರುದ್ಧ ಅವರು ಸ್ಪರ್ಧಿಸಲಿ ಅಂತ ಸವಾಲು ಹಾಕಿದ್ದಾರೆ. ಅಲ್ಲದೆ ನಾನು ಯಾವ ಸ್ವಾಮೀಜಿಯವರಿಗೂ ಬೆದರಿಕೆಯನ್ನು ಹಾಕಿಲ್ಲ ಅಂತ ಅವರು ಈ ಸಂದರ್ಭದಲ್ಲಿ ಪ್ರತ್ಯಾರೋಪವನ್ನು ಮಾಡಿದ್ದಾರೆ. ಇನ್ನು ಒಂದ್ ಕಡೆ ಕೆಪಿ ನಂಜುಂಡಿ ಅವರು ರಘು ಆಚಾರ್ ವಿಚಾರವಾಗಿ ಏನ್ ಹೇಳಿದ್ದಾರೆ, ಇನ್ನು ರಘು ಆಚಾರ್ ಅವರು ಕೆಪಿ ನಂಜುಂಡಿ ಅವರ ಆರೋಪಕ್ಕೆ ಏನ್ ಪ್ರತ್ಯುತ್ತರವನ್ನು ಕೊಟ್ಟಿದ್ದಾರೆ ಕೇಳೋಣ ಬನ್ನಿ. ನಿಮಗೆ ರಘುವಾಚಾರ್ ಯಾರು ಅಂತ ಗೊತ್ತಿಲ್ಲ, ನಮಗಂತೂ ರಘುವಾಚಾರಿಗೂ ನಮಗೂ ಈ ಸಮಾಜಕ್ಕೂ ಸಂಬಂಧನೇ ಇಲ್ಲ. ಇನ್ನು ಮುಂದೆ ಏನಾದರೂ ಅವರು ಸಮಾಜನ ಕಟ್ತೀನಿ ಅಂತ ಬಂದ್ರೆ ಕಾಂಗ್ರೆಸ್ ಪಕ್ಷ ಇದೆ, ಕಾಂಗ್ರೆಸ್ ಪಕ್ಷದೊಳಗಡೆ ಸಮಾಜನ ಕಟ್ಲಿ. ಏನೋ ಬೆಳಿಗ್ಗೆ ಏನೋ ಸ್ವಾಮೀಜಿಗಳಿಗೇನೋ ಅವರು ಧಮಕಿ ಹಾಕಿದ್ರಂತೆ, ದಯವಿಟ್ಟು ಹೋಗಿ ಸ್ವಾಮೀಜಿಗಳ ಹತ್ರ ಕೇಳಿದ್ರೆ ಆ ಧಮಕಿ ವಿವರನೂ ಕೂಡ ತಮಗೆ ಗೊತ್ತಾಗುತ್ತೆ. ಯಾವತ್ತೂ ಗುಳ್ಳೆನಲ್ಲಿ ಕಾಡಿಗೆ ರಾಜ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಈಗ ಆ ನಂಜುಂಡಿ ಭಿಕ್ಷೆ ಬಿಡ್ತಿರೋದು, ವಿಶ್ವಕರ್ಮರು ಯಾರೂ ಭಿಕ್ಷೆ ಬಿಡೋದಿಲ್ಲ ಕರ್ನಾಟಕ ರಾಜ್ಯದಲ್ಲಿ. ವಿಶ್ವಕರ್ಮರು ಯಾವತ್ತೂ ಎಲ್ಲ ಜನಾಂಗದವ್ರ ಪರವಾಗಿ ಎಲ್ಲ ಜನಾಂಗರು ಬದುಕಕ್ಕೆ ಏನಾದರೂ ವ್ಯವಸ್ಥೆ ಮಾಡಿದರೆ ವಿಶ್ವಕರ್ಮ ಜನಾಂಗದಲ್ಲಿ ಇವನು ಒಬ್ಬನೇ ಭಿಕ್ಷೆ ಬಿಡ್ತಿರೋದು. ನನಗೆ ಎಮ್ ಎಲ್ ಸಿ ಮಾಡಿರಿ, ನನಗೆ ಹೋಗ್ತಿಲ್ಲ, ನನಗೆ ಎಮ್ ಎಲ್ ಸಿ ಮಾಡಿ ಅಂತ. ನಾನು ಗಂಡಸು, ನಾನು ಗೆದ್ಕೊ ಬಂದಿದ್ದೀನಿ, ಅವ್ನು ಭಿಕ್ಷೆ ಬಿಡ್ತಾನ ಇವನು ಭಿಕ್ಷೆ ಬಿಡ್ತಾನ ನೋಡೋಣ, ಬೇಕಾದ್ರೆ ನನ್ನ ಮೇಲೆ ನೆಕ್ಸ್ಟ್ ಯಾರಾದರೂ ಕಾನ್ಸ್ಟೆನ್ಸ್ ಇದ್ದರೆ ಅವ್ನು ಬಂದು ನಿಂತ್ಕೊಳ್ಳಿ ಗೆದ್ದು ತೋರಿಸ್ತೀನಿ.